ನಿರಂತರ ಸುದ್ದಿಗಾಗಿ ನ್ಯೂಸ್ 101 ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಒಂದೇ ತಿಂಗಳಲ್ಲಿ ಇಬ್ಬರು ಜಿಲ್ಲಾಧಿಕಾರಿಗಳ ವರ್ಗಾವಣೆ ವಿಚಾರ ಒಂದೆಡೆ ಆಕ್ರೋಶಕ್ಕೆ ಕಾರಣವಾಗಿದ್ದರೆ ಮತ್ತೊಂದೆಡೆ ಸರ್ಕಾರದ ಈ ಕ್ರಮವನ್ನು ಸ್ವಾಗತಿಸುತ್ತೇವೆ ಅಂತ ಸಚಿವ ಎಸ್ ಟಿ ಸೋಮಶೇಖರ್ ಸರ್ಕಾರದ ವರ್ಗಾವಣೆ ಕ್ರಮವನ್ನು ಒಪ್ಪಿಕೊಂಡಿದ್ದಾರೆ. ಈ ಬಗ್ಗೆ ಮೈಸೂರಿನಲ್ಲಿ ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದ ಸಚಿವರು ಸರ್ಕಾರದ ಆದೇಶದಂತೆ ಅಧಿಕಾರಿಗಳು ಕೆಲಸ ಮಾಡಬೇಕು, ಈ ವಿಚಾರದಲ್ಲಿ ಜೆಡಿಎಸ್ ರಾಜಕೀಯ ಮಾಡುತ್ತಿದೆ ಅಂದರೆ ಕನ್ನಡಿಗ ಅಂತ ವಿಭಜನೆ ಮಾಡೋದು ಬೇಡ, ನೂತನ ಡಿಸಿ ಸಿಂಧೂರಿ ಅವರು ರಾಜ್ಯದ ಹಲವೆಡೆ ಕೆಲಸ ಮಾಡಿ ಉತ್ತಮ ಹೆಸರು ಗಳಿಸಿದ್ದಾರೆ, ಹೀಗಾಗಿ ಉತ್ತಮ ಅಧಿಕಾರಿಯಾಗಿರೋದಕ್ಕೆ ಮೈಸೂರಿಗೆ ಅವರನ್ನು ವರ್ಗಾವಣೆ ಮಾಡಲಾಗಿದೆ. ಐಎಎಸ್ ಅಧಿಕಾರಿಗಳು ಎಲ್ಲಿ ಬೇಕಾದರೂ ಕೆಲಸ ಮಾಡ್ತಾರೆ ಅಂತ ಶಾಸಕ ಸಾರಾ ಮಹೇಶ್ಗೆ ತಿರುಗೇಟು ಕೊಟ್ಟರು. ಇನ್ನು ಆರ್ಆರ್ ನಗರದಲ್ಲಿ ಮಾಜಿ ಶಾಸಕ ಮುನಿರತ್ನಗೆ ಟಿಕೆಟ್ ನೀಡುವ ವಿಚಾರ ಸಂಬಂಧ ಮಾತನಾಡಿದ ಸಚಿವರು ಬಿಜೆಪಿ ಕೋರ್ ಕಮಿಟಿ ಇಬ್ಬರು ಹೆಸರನ್ನು ಶಿಫಾರಸು ಮಾಡಿದೆ, ಮುನಿರತ್ನಗೆ ಟಿಕೆಟ್ ಕೊಡುವಂತೆ ಮನವಿ ಮಾಡುತ್ತೇವೆ, ಅಂತಿಮ ತೀರ್ಮಾನ ಹೈಕಮಾಂಡ್ಗೆ ಬಿಟ್ಟದ್ದು, ಸಚಿವ ಸಂಪುಟ ವಿಸ್ತರಣೆ ಪುನರ್ರಚನೆ ಸಿಎಂಗೆ ಬಿಟ್ಟದ್ದು, ನನಗೆ ಆ ಅಧಿಕಾರ ಇಲ್ಲ, ಒಂದು ವೇಳೆ ಅಧಿಕಾರ ಇದ್ದಿದ್ರೆ ಮಾಡ್ತಿದ್ದೆ ಅಂತ ಹೇಳಿದರು. ಮೈಸೂರಲ್ಲಿ ನಾವು ಎಲ್ಲ ಜನಪ್ರತಿನಿಧಿಗಳನ್ನು ಕರೆಸಿ ಒಂದು ಸಭೆಯನ್ನು ಮಾಡಬೇಕು, ಮೈಸೂರು ಬೃಹತ್ ಮಹಾನಗರ ಪಾಲಿಕೆ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಬೇಡಿಕೆ ಇದೆ. ಅದನ್ನು ಮೈಸೂರಿನಲ್ಲಿ ಕುಳಿತು ಎಲ್ಲ ಜನಪ್ರತಿನಿಧಿಗಳು, ಲೋಕಸಭಾ ಸದಸ್ಯರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಯಾರಿರ್ತಾರೆ ಅವರೆಲ್ಲನ ಕರೆಸಿ ಒಂದು ಏನು ಪಂಚಾಯಿತಿ ಮಟ್ಟದಲ್ಲಿ ಜಾಸ್ತಿ ಜನಸಂಖ್ಯೆ ಆಗಿದೆ ಅದನ್ನೆಲ್ಲವನ್ನು ಪಂಚಾಯಿತಿ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದು ಅಥವಾ ಮೈಸೂರು ಮಹಾನಗರ ಪಾಲಿಕೆ ಏನಿದೆ ಅದು ಬೃಹತ್ ಮಹಾನಗರ ಪಾಲಿಕೆ ಮಾಡಬೇಕು ಅಂತಕ್ಕಂಥದ್ದು ಕೆಲವರ ಬೇಡಿಕೆ ಇದೆ. ಅದನ್ನು ಮುಂದಿನ ದಿವಸದಲ್ಲಿ ಇಲ್ಲೇ ಒಂದು ಸಭೆ ಮಾಡಿ ತೀರ್ಮಾನ ಮಾಡ್ತೇವೆ. 8 ಪಂಚಾಯತಿಗೆ ಅದು ಅರ್ಹತೆ ಇದೆ, ಅವರು ಪಂಚಾಯಿತಿಯಿಂದ ಮೇಲ್ಪಟ್ಟು ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಅರ್ಹತೆನ ಹೊಂದಿದೆ. ಅವರೇನೇನು ರೂಲ್ಸ್ ಫಾರ್ಮೇಷನ್ ರೂಲ್ಸ್ ಏನೇನಿದೆ ಅದೆಲ್ಲ ರೂಲ್ಸು ಕೂಡ 8 ಪಂಚಾಯತಿಗೆ ಬರ್ತದೆ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದು. ಅಪ್ಗ್ರೇಡ್ ಮಾಡಬೇಕಾ ಅದನ್ನು ಮೈಸೂರು ಮಹಾನಗರ ಪಾಲಿಕೆಗೆ ಸೇರಿಸ್ಬೇಕಾ ಅಂತೇಳಿ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿ ಅದನ್ನು ತೀರ್ಮಾನ ಮಾಡ್ತೇವೆ. ಯಾವ ಗೊಂದಲನೂ ಇಲ್ಲ, ಸರ್ಕಾರ ಏನು ಆದೇಶ ಮಾಡ್ತಾರೆ ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸರ್ಕಾರ ಇವತ್ತು ಆದೇಶ ಮಾಡಿದ್ದಾರೆ, ಆ ಸರ್ಕಾರ ಏನು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ರೆ ಅದನ್ನು ಶಿರ್ಸಾ ವಹಿಸಿ ಪಾಲನೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಗೊಂದಲ ಏನಿಲ್ಲ, ಅವನು ಹಿಂದೆ ಮುನಿರತ್ನಂ ವಿರುದ್ಧ ಸೋತಿದ್ದಂಥ ಅವನು ಸಾಮಾನ್ಯವಾಗಿ ಯಾವಾಗ ಲಾಸ್ಟ್ ಎಲೆಕ್ಷನಲ್ಲಿ ಸೋತಿರ್ತಾರೆ ಅವ್ರನ್ನೂ ಕೂಡ ಹೆಸರನ್ನ ಕನ್ಸಿಡರ್ ಮಾಡಬೇಕು ಅಂತಕ್ಕಂಥದ್ದು ಇರ್ತದೆ. ಅದು ಹೈಪವರ್ ಕಮಿಟಿ ಕೇಂದ್ರದ ಏನಿರ್ತಾರೆ ಅಲ್ಲಿ ಕಳಿಸಿ ನಿನ್ನೆ ಕಳಿಸಿದ್ದಾರೆ, ಅಲ್ಲಿ ಡಿಸೈಡ್ ಆಗ್ತದೆ. ಈಗ ಹೈಪವರ್ ಕಮಿಟೀಲಿ ನಾನಿಲ್ಲ, ಇಲ್ಲಿ ಇರ್ತಕ್ಕಂಥ ಕೋರ್ ಕಮಿಟೀಲಿ ರೆಕಮೆಂಡ್ ಮಾಡಿ ಕಳಿಸಿದ್ದಾರೆ, ಅದು ಅಲ್ಲಿ ನಿರ್ಧಾರ ಆಗ್ತಕ್ಕಂಥ. ಈಗ ಟಿಕೆಟ್ ಕೊಡಿಸ್ತಕ್ಕಂಥದ್ದೆಲ್ಲ ಟಿಕೆಟ್ ಕೊಡಿ ಅಂತಕ್ಕಂಥದ್ದನ್ನು ರಿಕ್ವೆಸ್ಟ್ ನಾವು ಮಾಡ್ತೇವೆ. ಅಂತಿಮವಾಗಿ ಅವ್ರದ್ದೇ ಆದಂಥ ಕಮಿಟಿ ಇದೆ, ಆ ಕಮಿಟೀಲಿ ತೀರ್ಮಾನ ಮಾಡ್ತಾರೆ. ಆ ಕಮಿಟೀಲಿ ಏನು ತೀರ್ಮಾನ ಮಾಡಿದ್ರು ನಾನು ಸ್ವಾಗತ ಮಾಡ್ತೀನಿ. ಈಗಿರ್ತಕ್ಕಂಥ ಡಿ ಸಿ ಅವರು ಕರ್ನಾಟಕದಲ್ಲಿ ವಿವಿಧ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಅಲ್ವಾ. ಈಗಿರ್ತಕ್ಕಂಥ ಬಹುತೇಕ ಬೇರೆ ಇದ್ದರೂ ಕೂಡ ಕನ್ನಡದಲ್ಲೇ ಇರ್ತಕ್ಕಂಥದ್ದು, ಹಲವಾರು ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಡಿ ಸಿ ಅವರು ಇವತ್ತು ಬಂದಿರತಕ್ಕಂಥದ್ದು ಇಲ್ಲಿ ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿಗಳು ಹಾಕಿದ್ದಾರೆ. ಇದು ಕನ್ನಡ ಬೇರೆ ಬೇರೆ ಭಾಷೆಯನ್ನು ಐ ಎ ಎಸ್ ಆಫೀಸರಲ್ಲಿ ತರ್ತಕ್ಕಂಥದ್ದು ಆಗೋದಿಲ್ಲ. ಅವರು ಪೊಲಿಟಿಕಲ್ ಮಾಡ್ತಾರೆ ಅಷ್ಟು, ಅದು ಬಿಟ್ಟರೆ ಬೇರೆ ಏನು. ತಾವೇನಾದರೂ ನನಗೆ ಅದು ಪವರ್ ಕೊಟ್ಟರೆ, ಸಂಪುಟ ವಿಸ್ತರಣೆ ಮಾಡ್ತಕ್ಕಂಥ ಅಧಿಕಾರ ನನಗೇನಾರು ಕೊಟ್ಟರೆ ನಾನು ಅದಕ್ಕೆ ಹೇಳ್ಬೋದು, ನನಗೆ ಆ ಪವರ್ಸು ಇಲ್ಲ. ಏನೇ ಇರ್ಬೋದು ಅದಕ್ಕೆ ಪಕ್ಷದ ನಾನಾ ವಿಧವಾದ ಪ್ರೋಸೆಸ್ ಇರ್ತದೆ. ಯಾರು ಅದನ್ನು ಮಾಡ್ತಕ್ಕಂಥದ್ದು ಇರ್ತಾರೆ ಅವ್ರನ್ನ ಕೇಳಿದ್ರೆ ನೀವು ಕರೆಕ್ಟಾಗಿ ಆನ್ಸರ್ ಬರ್ತದೆ. ನೀವು ನನ್ನ ಬಡಪಾಯಿ ನೀವು ನನಗೆ ಕೇಳಿದ್ರೆ ನಾನೇನು ಹೇಳಲಿ? ಅಲ್ಲಲ್ಲ, ಕ್ಯಾಬಿನೆಟ್ ಮಾಡ್ತಕ್ಕಂಥದ್ದಕ್ಕೆ ನನಗೆ ಪವರ್ಸ್ ಇದೆಯಾ, ಹೇಳ್ತಕ್ಕಂಥ ಪವರ್ಸ್ ಇದೆಯಾ?